ಶಕುನಿ, ಅಂದು ನಿನ್ನ ಗಾಂಧಾರ ವಂಶದ ನಿರ್ಮೂಲನೆಗೆ ಕಾರಣನಾದ ಕೌರವನನ್ನು, ಆತನ 99 ಮಂದಿ ಸಹೋದರರನ್ನು ನಾಶ ಮಾಡಿ ಕುರುವಂಶವನ್ನೇ ಸರ್ವನಾಶ ಮಾಡುವುದಾಗಿ ನೀ ಗೈದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ವಚನ? ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅವಹೇಳನ ಮಾಡುತ್ತಿರುವ ಮರಳುಗಳೇ, ಏನೀ ಬಗೆಯ ಕೂಹಕ ಕಂಠದ ಕರ್ಕಶ ಕೇಕೆ? ಅಖಂಡವರ ಏನೀ ಬಗೆಯ ಕೂಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯಾಗ್ನಿಜ್ವಾಲೆಯನ್ನು ಪ್ರಚೋದನ ಕೈಯುತ್ತಿರುವ ಪ್ರಚಂಡ ಭಾರತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣನಾದ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸರ್ವಾಪ. ದುರ್ಯೋಧನ, ಮನಸ್ಸಿನ ದುಸ್ಸಾಹದ ಚಿಂತಾಗ್ನಿಯಿಂದ ನನ್ನ ಶರೀರವೂ ದಹಿಸುತ್ತಿರುವುದು. ಕೆಳಗೆಲವ ದುರ್ನೀತ ದುರ್ಜಾತ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧಕರಾದ ನನ್ನ 99 ಮಂದಿ ಸಹೋದರರನ್ನು ಮತ್ತು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕೋಣೆಯ ಕಾರಾಗೃಹದ ಬಂಧನದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಪ್ಪ, ನನ್ನ ಗುಂಡಿಗೆಯೂ ನಡುಗುತ್ತಿರುವುದು, ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ನನ್ನ ದ್ವೇಷದ ಜ್ವಾಲೆಯು ತಗದಗದೆ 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 ಹತ್ತಿ ಉರಿಯುತ್ತಿರುವುದು. ದುರ್ಯೋಧನ, ಕೈಯುತ್ತಲಿರುವುದು ಲೋಕ ಕರಾಳೆ. ದೇಶದ ಜ್ವಾಲೆ ಕೈಯುತ್ತಲಿರುವುದು ಲೋಕ ಕರಾಳೆ. ದುರ್ಯೋಧನ, ಹರಡಿದ ಹಾಗಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶಜರು. ಹರಡಿದ ಹಾಗಲ್ಲೆಲ್ಲೋ ಉಳಿಯುವುದೆಂತೋ ಕುರುವಂಶಜರು. ಭಗದಗನೆ ಇದು ದೇಶದ ಜ್ವಾಲೆ ಕೈಯುತ್ತಲಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದ ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು 100 ನಾವು, ಅಣ್ಣ ತಮ್ಮಂದಿರು 100 ನಾವು, ತಮ ಒದಗಿದೆ ಈ ಸರಮನೆ ಸಾವು. ಅಣ್ಣ ತಮ್ಮಂದಿರು 100 ನಾವು, ತಮ ಒದಗಿದೆ ಈ ಸರಮನೆ ಸಾವು. ತಗದಗನೆ ದೇಶದ ಜ್ವಾಲೆ ಕೈಯುತ್ತಲಿರುವುದು ಲೋಕ ಕರಾಳೆ. ನೂರರಲ್ಲೊಬ್ಬನೆ ಉಳಿದಿದೆ ನೀಗ, ತೀರಿಸಲನು ಜರ ಕಾಲವ ಬೇಗ. ನೂರರಲ್ಲೊಬ್ಬ ಉಳಿದಿದೆ ನೀಗ, ತೀರಿಸಲನು ಜರ ಕಾಲವ ಬೇಗ.
ತೀರಿಸಲನು ಜರ ಸಾಲವ ಬೇಗ. ನೂರ್ವರಲ್ಲೊಬ್ಬನ ಹುಳಿಗೆಯಲೀಗ ತೀರಿಸಲನು ಜರ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆಯ ಸೇಡು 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 ಎಮ್ಮರವಾಗಿದೆ ಎಣ್ಣೆಯ ಸೇಡು ಪಠಾಣವೆನ್ನುವುದು ಕೌರವ ನಾಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು ಪಠಾಣವೆನ್ನುವುದು ಕೌರವನ. ತಗದಗಲೆ ದೇಶದ ಕಾಲೆ ಕೈಯುತ್ತಲಿರುವುದು ಲೋಕ ಕರಾಳೆ. ತಗದಗಲೆ ದೇಶದ ಕಾಲೆ ಕೈಯುತ್ತಲಿರುವುದು ಲೋಕ ಕರಾಳೆ. ತಗದಗ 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 ದುರ್ಯೋಧನ ಅಂದು ನಿರಪರ ದುಷ್ಟ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ಅಂದು ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರನ್ನು ಒಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಸೌಬಲ ರಾಜ ಭೂಪರ ಸೌಬಲ ರಾಜ ಭೂಪರ ಸೌಬಲ ರಾಜ ಭೂಪರ. ಆದರೆ ನಿನ್ನ ಕುಟಿಲ ಕುತಂತ್ರದಿಂದ ಆ ನನ್ನ ಎಲ್ಲ ಶತಶಿಖರಗಳು ಶತಛಿದ್ರವಾಗಿ ಒಡೆದು ಹೋಗಿ ಈ ಶಕುನಿಯನ್ನು ಅನಾಥನನ್ನಾಗಿ ಮಾಡಿದೆ ಸುಯೋಧನ. ಈ ಶಕುನಿಯನ್ನು ಅನಾಥನಾಗಿ ಮಾಡಿದೆ. ಆದರೂ ಚಿಂತೆ ಇಲ್ಲ. ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಡಿ ನುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಈ ನಿನ್ನ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಈ ನಿನ್ನ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಅಣ್ಣ ಅಳಬೇಡಿ ಅಣ್ಣ ಅಳಬೇಡಿ ನನ್ನ ಸಮಾಜ ಸಹೋದರರೇ, ಅಳಬೇಡಿ ಅಣ್ಣ ಅಳಬೇಡಿ ಅಳಬೇಡಿ. ಅಳಬೇಡಿ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿ ಎನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ ಸಮಯವ ಸಾಧಿಸಿ ಶತ್ರು ಸುಯೋಧನನ ಬೇಡಿ ನನ್ನ ಭಾಗ್ಯ ಸಹೋದರರೇ, ಹೇಳಬೇಡಿ. ಶತ ಸೋದರರನ್ನು ಹತ ಮಾಡಿಸುವೆನು, ಶತ ಸೋದರರನ್ನು ಹತ ಮಾಡಿಸುವೆನು. ಅಳಬೇಡಿ ಎನ್ನ ಅಳಬೇಡಿರಿ ಅಳಬೇಡಿರಿ ಅಳಬೇಡಿ
ಭಾಗ್ಯ ಸಹೋದರರೇ ಹಳಬೇಡಿ, ಹಳಬೇಡಿ ನನ್ನ ಭಾಗ್ಯ ಸಹೋದರರೇ ಹಳಬೇಡಿ. ಕೌರವ ವಂಶವನಾಶವ ಗೈಯತೆ ಸರ್ಪದ ಸೇಡಲು ಬಿಡಲಾರೆ. ಕೌರವ ವಂಶವನಾಶವ ಗೈಯತೆ ಸರ್ಪದ ಸೇಡಲು ಬಿಡಲಾರೆ. ಹಸ್ತಿನವತಿಯ ರತ್ನ ಸಿಂಹಾಸನ ರಕ್ತದ ಕೋಡಿಲಿ ಮುಳುಗಿಸುವೆ. ಹಳಬೇಡಿ ನನ್ನ ಭಾಗ್ಯ ಸಹೋದರರೇ ಹಳಬೇಡಿ. ಹಸ್ತಿನವತಿಯ ರತ್ನ ಸಿಂಹಾಸನ ರಕ್ತದ ಕೋಡಿಲಿ ಮುಳುಗಿಸುವೆ. ನಾ ರಕ್ತದ ಕೋಡಿಲಿ ಮುಳುಗಿಸುವೆ. ನಾ ರಕ್ತದ ಕೋಡಿಲಿ ಅಳಬೇಡಿರಿ. ಅಳಬೇಡಿ ನನ್ನಾತ ಭಾಗ್ಯ ಸಹೋದರರೇ ಹಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಜನವನ್ನು ಮಾಡಿಸುವೆನು. ದುರ್ಯೋಧನ, ನಿನ್ನ ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಚಕುನಿಯಿಂದ ಆಗುವ ಹಿಂಸೆಯು ಭಯಾನಕ, ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರು ಬಿಡಿರುವುದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ವಿಧಿಸುವೆನು. ನಿನಗೆ ನರಕದ ಮಾರ್ಗವನ್ನೇ ವಿಧಿಸುವೆನು. ಯಾರಿಗೆ ಮಾವು ನರಕದ ಮಾರ್ಗ? ನಿನಗ್ಯಾರು? ಶಕುನಿ. ಪರಮ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನೇ ಕೈಯಾಸಿದ ಹೆಬ್ಬುಲಿಯಂತೆ ಆರ್ಭಟಿಸುವೆ. ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆ ಏಕೆ ಕುರುರಾಜ? ಜಯಂದ್ರತ ಸುತವರ್ಮಾದಿಗಳು ನಿನ್ನ ಸಹಾಯಕ್ಕೆ ಸೈನ್ಯ ಸಮೇತರಾಗಿ ಬರುತ್ತಿರುವರೆಂದು ದೂತನು ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. 12 ತೋಳ್ಬಲಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಅಷ್ಟು ಪರಿಗ್ರಾಹ್ಯವಲ್ಲ ಬಿಡು ಸುಯೋಧನ. ದುರಾಗ್ರಹದಲ್ಲಿ ದುರಾತ್ಮಕರ ರಣದೋಳು ಸೀಮೆ. ದುರಾಗ್ರಹದಲ್ಲಿ ದುರಾತ್ಮಕರ ರಣದೋಳು ಸೀಮೆ. ರಣದೋಳು ಸೀಮೆ. ರಣದೋಳು ಸೀಮೆ. ಕಂಡ ಪಡವಿಯೊಳ್ ಅವ ಕಂಡಿ ಮೇವನ ಕಂಡ ಸಹೋದರ ಸಿಕ್ಕಂಡಿ ಭೀಮನ ಮಂಡಿ ಮಲ್ಲು ಕೊಂಡು ಗೈವೆ. ಮಂಡಿ ಮಲ್ಲು ಕೊಂಡು ಗೈವೆ. ಜನದಿ ಬರುವೆ ಈಗ ಸೈಣ. ಜನದಿ ಬರುವೆ ಈಗ ಸೈಣ. ಜನದಿ ಬರುವೆ ಈಗ ಸೈಣ. ಸಹೋದರ, ದುರಾಗ್ರಹದಲ್ಲಿ ದುರಾತ್ಮಕರ ರಣದೋಳು ಸೀಮೆ. ರಣದೋಳು ಸೀಮೆ. ರಣದೋಳು ಸೀಮೆ. ಅಲ್ಲಲ್ಲ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳೆಯ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತಣ್ಣ. ಶಾಂತಿ ಸಂಧಾನ ನಡೆಸುವನಂತೆ. ಏನು? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗ ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆ ತಪ್ಪಿದರಾದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆದರ್ಪಿದರಾದ ಗೋಪಾಲ ನಮ್ಮ ಸತ್ಕಾರ ನಿರೀಕ್ಷಿಸುವುದಿಲ್ಲ ಗ್ರಜ. ಆ ಮಾಯಾವಿ ಕಪಟಿ ಕೃಷ್ಣನಿಂದ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆಯನ್ನು ಆಶ್ರಯಿಸಿರುವುದು ಎಷ್ಟೊಂದು ಅವಹೇಳನ. ಅವನ ಎಷ್ಟು ಅವಹೇಳನ! ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನ. ಆತನಿಗೆ ವಿದುರನಂತಹ ಭಕ್ತರು ಮತ್ತಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು, ತಮ್ಮ ಚಿಂತಿಸಬೇಡ. ಆದರೂ ರಾಯಭಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಎಷ್ಟೊಂದು ಅಪಮಾನಕರ. ಕುಲಚರನೆಂಬ ಗದ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತವನ್ನು ಬರೆದವರಿತು ಕೊನೆಗೊಳ್ಳದು. ಅಣ್ಣ, ನೀನು ಅವರನ್ನು ಕ್ಷಮಿಸಬಹುದು, ಆದರೆ ಈ ದುಶ್ಯಾಸನ ಮಾತ್ರ ಅವರ ಅಟ್ಟಹಾಸವನ್ನು ಮಟ್ಟ ಹಾಕಿ ತುಳಿಯದು ಬಿಡತಕ್ಕವನಲ್ಲ ಅಣ್ಣ, ತುಳಿಯದು ಬಿಡತಕ್ಕವನಲ್ಲ. ಪುರಾತ್ಮರಾದ ಪಾಂಡವರ ಮಲವು ಮುರಿವೆ ಈ ಕ್ಷಣ. ಪುರಾತ್ಮರಾದ ಪಾಂಡವರ ಮಲವು ಮುರಿವೆ ಈ ಕ್ಷಣ. ಮಲವು ಮುರಿವೆ ಈ ಕ್ಷಣ. ಮಲವು ಮುರಿವೆ ಈ ಕ್ಷಣ. ಭಲೆ ಸಹೋದರ, ಭಲೆ. ಕೊಂಡರನ್ನು ಭೇದಿಸಿ ಕಲವ ಜಯಿಸಿ ಬರುವೆನ. ಕೊಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ. ಮಲದಿ ಮರವಾದ ಮರನ್ನ ಮಲದಿ ಮರವಾದ ಮರ ಶಿರವ ಕಡಿದು ಬರುವೆನ. ಪುರಾತ್ಮರಾದ ಪಾಂಡವರ ಮಲ ಮುರಿವೆ ಈ ಕ್ಷಣ. ಮಲ ಮುರಿವೆ ಈ ಕ್ಷಣ. ಮಲ ಮುರಿವೆ ಈ ಕ್ಷಣ. ನನ್ನ ಪ್ರಿಯ ಸಹೋದರನನ್ನು ಶಾಸನ ಮಾಡುವುದು ಒಂದೊಂದು ಸಾರಿ ನನಗೂ ದುಸ್ಸಾಹಸವೆನಿಸುವುದು. ನೋಡಿದೆ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು. ಮಾದಗಜಗಳೆಷ್ಟಿದ್ದರೂ ಈ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲವೇ? ಆದಿರಲಿ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸುವ ಸುಯೋಧನ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯ ವಂಶವನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವುದು. ಯಾರೋ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನೆಂದು ಪೂಜಿಸುವವರು ಅವರನ್ನೇ ಧ್ವಂಸ ಮಾಡಿಬಿಡುವರು. ಏಕೆ? ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದ ಕಂಸನನ್ನು ಬದಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕೂರಿಸಿ ಜಯಲಕ್ಷ್ಮಿಯನ್ನು ತಾನು ಕೈ ಹಿಡಿದನು. ತನ್ನ ಸಹೋದರನ್ನು ಸುರಪಾನ ಪ್ರಮತ್ತನನ್ನಾಗಿ ಮಾಡಿ ಜಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಂತವನಿಗೆ ಮನ್ನಣೆಯೇ ಕೌರವೇಶ್ವರ. ಹಾಗಾದರೆ ನನ್ನನ್ನೇಕೆ ದ್ವಾರಕ್ಕೆ ಕಳಿಸಿದೆ? ಆ ನಂದಗೋಪಾಲದ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನದು ಆ ಉದ್ದೇಶ? ಕಾಲಕಲ್ಪದ ವಿಷದಲ್ಲನ್ನು ಕಿತ್ತು ಬಳಿಕಾದರೊಡನೆ ಸರಸವಾಡಬಹುದಲ್ಲವೇ ಕೌರವೇಶ್ವರ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನ್ ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಸುಯೋಧನ, ಪಾರು ಮಾಡಿದನು. ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು ಶಕುನಿ. ಪಾಪ, ಅವನ ಮೇಲಿಂದ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಇದಾವ ಧರ್ಮ ಸಂಕಟ. ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು ಸುಯೋಧನ. ಏಕಾಗದು? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರರು. ನೀನು ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ನಿನಗೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ಉಚಿತವೇ ಕೌರವೇಶ್ವರ? ಪಾಂಡವರ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ
ರಣರಂಗದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ ವೃತ್ತಿ ಏಕೆ? ದೇಹಿ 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 ಎಂದು ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಬೇಕು. ಆಗಲೇಬೇಕು ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಕೌರವೇಶ್ವರ. ಅದೇನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ತಿಳಿಸುವೆ. ಮಾವ, ನಿನ್ನ ಸಲಹೆ ಹೊರತಾಗಿ ಅನ್ಯರ ಸಹಾಯವು ನನಗೆ ಬೇಕಿಲ್ಲ. ಎಂದಿದ್ದರು ಹೇಗಾದರೂ ಈ ದುರ್ಯೋಧನ ಛಲವಿದೆಯಲ್ಲ, ಅದು ಕಗ್ಗಲ್ಲಿನಂತೆ ಅಚ್ಚಲ, ಕಗ್ಗಲ್ಲಿನಂತೆ ಅಚ್ಚಲ. ಛಲವು ಒಂದೇ ದೇಯ ನನ್ನ ಜೀವನದ ಪಥಕ್ಕೆ. ದುರ್ಯೋಧನ ಬಲೆ. ಛಲವು ಒಂದೇ ದೇಯ ನನ್ನ ಜೀವನದ ಪಥಕ್ಕೆ. ಉಳಿಪೆಯನ್ನ ಆಯಸ್ಸು ಭವ್ಯ ಕುರುಕುಲಕ್ಕೆ. ಉಳಿಪೆಯನ್ನ ಆಯಸ್ಸು ಭವ್ಯ ಕುರುಕುಲಕ್ಕೆ. ಹಣದಿ ಗೆದ್ದ ರಾಜ್ಯವನ್ನು ಮರಳಿ ಕೊಡಲು ಸಾಧ್ಯವೇ? ಹಣದಿ ಗೆದ್ದ ರಾಜ್ಯವನ್ನು ಮರಳಿ ಕೊಡಲು ಸಾಧ್ಯವೇ? ಕಳಂಕ ಭರಿತ ಪಾಂಡವರಿಗೆ ಇದು ನ್ಯಾಯವಲ್ಲವೋ? ಕಳಂಕ ಭರಿತ ಪಾಂಡವರಿಗೆ ಇದು ನ್ಯಾಯವಲ್ಲವೋ? ಹರಿತಗೊಲ್ಲ ಅರಿಯದವನು ಹಾಗೆ ಮಾಡಬಲ್ಲ. ಹರಿತಗೊಲ್ಲ ಅರಿಯದವನು ಹಾಗೆ ಮಾಡಬಲ್ಲ. ಚದುರಿ ಓಡಿ ಹೋಗಲಾರ ಛಲದಂಕ ಮಲ್ಲ. ಚದುರಿ ಓಡಿ ಹೋಗಲಾರ ಛಲದಂಕ ಮಲ್ಲ. ಛಲದಂಕ ಮಲ್ಲ ನೆರವ ಕೊಡುವುದಿಲ್ಲ. ಛಲದಂಕ ಮಲ್ಲ ನೆರವ ಕೊಡುವುದಿಲ್ಲ, ಛಲವ ಬಿಡುವುದಿಲ್ಲ. ದುರ್ಯೋಧನನ ಛಲ ಅಚಲ. ದುರ್ಯೋಧನನ ಛಲ ಅಚಲ. ದುರ್ಯೋಧನನ ಛಲವು ಶಕುನಿಯ ಕುತಂತ್ರ ಜಾಲಕ್ಕೆ ಹಿನ್ನೆಲೆ. ಹೋಗು ಹೋಗು ಕುರುಡನ ಕುಲ್ಲಿ. ನಿಮ್ಮಪ್ಪನಿಗೆ ಕಣ್ಣು ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡು. ನಾನ್ಯಾವಾಗ ನನ್ನ ಗಾಂಧಾರ ರಾಜ್ಯವನ್ನು ತೊರೆದು ನಿಮ್ಮಪ್ಪನ ಮನೆಗೆ ಕಾಲಿಟ್ಟನು, ಅಂದೇ ನಿಮ್ಮ ವಂಶ ನೀರು ವಂಶ. ಅಂದೇ ನಿಮ್ಮ ವಂಶ ನೀರು ವಂಶ. ಶಕುನಿ ಎಂಬ ಮೂರಕ್ಷರದ ಅರ್ಥ ಗೊತ್ತೇನೋ ಮೂರ್ಖ? ಶಾ ಎಂದರೆ ಈ ಸೌಬಲ ರಾಜ ಶಕುನಿ. ಹೂ ಎಂದರೆ ನಿನ್ನ ಗುರುಕುಲ ವಂಶವನ್ನು ನೀ ಎಂದರೆ ನಿರ್ನಾಮ ಮಾಡುವೆನೆಂದರ್ಥ. ದುರ್ಯೋಧನ, ನಿನ್ನ ರಾಜ್ಯದಲ್ಲಿ ಅಶಾಂತಿಯನ್ನು ಎಬ್ಬಿಸಿ ನಿನ್ನ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸುತ್ತಿದ್ದರೆ ನಾನು ಸೌಬಲ ರಾಜ ಶಕುನಿಯೇ ಅಲ್ಲ. ನಾನು ಸೌಬಲ ರಾಜ ಶಕುನಿಯೇ ಅಲ್ಲ. ಅಧಿಕಾರವಿದೆ ಎಂದು ಕೊಬ್ಬಿ ಮೆರೆಯುತ್ತಿರುವೆಯ ಮೂಡ. ಇನ್ನೆಷ್ಟು ದಿನ ತಾನೇ ಇರುವುದು ಆ ನಿನ್ನ ಅಧಿಕಾರ? ಇನ್ನೆಷ್ಟು ದಿನ ತಾನೇ ಇರುವುದು ಆ ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ಅಭಿಮನಿಗೆ ಬಲಿಯ ಕೊಟ್ಟು ನಾನು ನೀಚ ನಾನು ನೋಡುವೆ, ಹೋಗಿ ನಾನು ನೋಡುವೆ. ಅಧಿಕಾರ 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 ಅಭಿಮನಿಗೆ ಬಲಿಯ ಕೊಟ್ಟು ನಾನು ನೀಚ ನಾನು ಹೋಗಿ ನಾನು ನೋಡುವೆ. ಅತಿಯಾಗೆ
ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಫಲದಿಂದ ಅಭಿಮನಿಗೆ ಬಲಿಯ ಕೊಟ್ಟು ನಾನು ಈಶ ನಾನು ರೋಗಿ ನಾನು ನೋಡುವೆ. ದೂರದನುವ ಹಿಡಿದು ನಿಲ್ಲ ವೀರಪಾತನು, ದೂರದನುವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು ಮಹಾಪಕರ್ಣ. ದೂರದನುವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಹಿಡಿದಷ್ಟು ನಿಲ್ಲುವನು ಭೀಮಸೇನನು. ಹಿಡಿದಷ್ಟು ನಿಲ್ಲುವನು ಭೀಮಸೇನನು, ತನ್ನ ತಲೆಯಿಂದ ನಿನ್ನ ತೊಡೆಯ ಕೊಟ್ಟು ಕೊಲ್ಲುವನು. ಹಿಡಿದೆದ್ದು ನಿಲ್ಲುವನು ಭೀಮಸೇನನು, ನನ್ನ ತಲೆಯಿಂದ ನಿನ್ನ ತೊಡೆಯ ಕೊಟ್ಟು ಕೊಲ್ಲುವನು. ಇದು ನನ್ನದು ತಪ್ಪ, ನಿನ್ನದು ತಪ್ಪ, ನನ್ನದು ತಪ್ಪ. ಇಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಫಲದಿಂದ ಅಭಿಮನಿಗೆ ಬಲಿಯ ಕೊಟ್ಟು ನಾನು ಈಶ ನಾನು ನೋಡುವೆ, ದೋಷಿ ನಾನು ನೋಡುವೆ, ನಾನು ನೋಡುವೆ. ಪರಮಾತ್ಮ ವಸುದೇವ, ಕೃಷ್ಣ ಕೃಷ್ಣ ಪರಮಾತ್ಮ ನಿನ್ನಯ ನಾಮ ಗಣಚಾಮ ನಿನ್ನಯ ನಾಮ ಗಣಚಾಮ ಪಾವನ ಚರಿತ ಪರಂಧಾಮ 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 ಲಕ್ಷ್ಮೀ ರಮಣ ನಿನ್ನಯ ಚರಣ ಲಕ್ಷ್ಮೀ ರಮಣ ನಿನ್ನಯ ಚರಣವ ಜ್ಞಾನ ನಿರಂತರ ಮಾಡುವೆ ಗುಣಗಾನ ಸಕಲ ಭಕ್ತರನ್ನು ಕಾಯುವ ದೇವಾ ಸಕಲ ಭಕ್ತರನ್ನು ಕಾಯುವ ದೇವಾ ನೀನೇ ಸಕಲನು ಪಾಪವಿದೂರ ನೀನೇ ಸಕಲನು ಪಾಪವಿದೂರ ನಿನ್ನಯ ನಾಮ ಗಣಚಾಮ
ಪರಮಾತ್ಮ ಸದಾ ಸದಾ ನಿನ್ನ ಸೇವೆ, ನಿನ್ನ ಜ್ಞಾನ, ನಿನ್ನ ನಾಮಸ್ಮರಣೆಯಿಂದ ಕಾಲಾಡ ಮಾಡುವ ನನಗೆ ಮಂಗಳ ಮೂರ್ತಿಯಾದ ದಿವ್ಯ ದರ್ಶನವನ್ನು ನೀಡಿ ನನ್ನ ಜನ್ಮ ಸಾರ್ಥಕಪಡಿಸಿ ತಂದೆ. ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಸ್ಥವನ್ನು ನನ್ನ ಮಸ್ತಕದ ಮೇಲಿಸುವನು. ಯಾವಾತನು ಸಕಲ ಜೀವಿಗೆ ಆದರನು, ಸಮಸ್ತ ಕರ್ತನು, ಅಂತ ಕರುಣಾನಿಧಿಯು ದಯಾಮಯನಾದ ಶ್ರೀಕೃಷ್ಣ ಪರಮಾತ್ಮನು ಸಕಲ ಭೋಗ ಭಾಗ್ಯದೊಡನೆ ಮೆರೆತಿರುವ ದುರ್ಯೋಧನನ ಬಳಿಗೆ ಹೋಗುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನಿ. ಪರಮಾತ್ಮ ನಿಮ್ಮ ದರ್ಶನವನ್ನು ದರ್ಶನ ಭಾಗ್ಯವನ್ನು ಪಡೆದ ತನಕ ಈ ಗೋಮಾತೆ ಕ್ಷರದಿಂದಲೇ ನನ್ನ ಪ್ರಾಣ ರಕ್ಷಿಸಿಕೊಳ್ಳುವನು. ಪರಮಾತ್ಮ ಇದು ನಿಮಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣ ಮಸ್ತು. ದೇವಾ ವಾಸುದೇವ, ಕೃಷ್ಣ ಮಧುಸೂದನ ಮುರಹರಿ ಕೃಷ್ಣ ದೇವಾ ವಾಸುದೇವಾ. ಪರಮಾತ್ಮ ಮೊರೆ ಕೇಳಿ ನೀ ಬಾರಯ್ಯ ಹೋರಾರೆ ಭಕ್ತರ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ್ಯ ಹೋರಾರೆ ಭಕ್ತರ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ್ಯ ಹೋರಾರೆ ಭಕ್ತರ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ್ಯ. ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ. ರುಕ್ಮಿಣಿ ಲೋಲ ವರಗುಣಶೀಲ ಬಾಲ ಬಣ್ಣಿಸಲವುದೇ ನಿನ್ನಯ ಲೀಲಾ. ಕೃಷ್ಣ ಬಣ್ಣಿಸಲವುದೇ ನಿನ್ನಯ ಲೀಲಾ. ನೀರಜಲೋಚನ ದರ್ಶನ ಬಾನೋರು ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತರ ಮೊರೆ ಆಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರಯ್ಯ. ಮೊರೆ ಕೇಳಿ ನೀ ಬಾರಯ್ಯ. ಎಲ್ಲ ಮೊರೆ ಕೇಳಿ ನೀ ಬಾರಯ್ಯ. ಕೃಷ್ಣ ಕೃಷ್ಣ
ಭಕ್ತ ಶಿರೋಮಣಿ ಇದರ ಕುಶಲವೇ? ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿಸಿ ಇಂದಿಗೆ ದರ್ಶನವಿದ್ದೇವೆ ವಾಸುದೇವ. ತಮ್ಮ ಪಾದ ಧೂಳಿಂದ ನನ್ನ ಕುಟೀರವು ಪಾವನವಾಯಿತು ವಾಸುದೇವ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶ ವಂದನವಯ್ಯ. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶ ವಂದನವಯ್ಯ. ದಶರಥ ರಾಮನಂ ಪೋಲ್ವ ಶತವಂದನವಯ್ಯ, ಶತಪತ್ರ ದಳನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿದಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀರಮಣ. ಕೋಟಿ ವಂದನವಯ್ಯ ಓ ವಿದಯರ ರಸ, ಮುಕೋಟಿ ವಂದನವಯ್ಯ ಮುಚುಕುಂಜ ವರದ ಅಚ್ಯುತಾನಂದ ಗೋವಿಂದ. ನಮಸ್ತೆ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಹರಿಸಿದೆಯ ಅಂಧಕಾರ ಮನದಿ. ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ ಫಲ ಕಡಲೊಳು ನೀಲೆಯಿಂದಾಡಿದ ತೋಲಲೋಚನನೆ ಬಂದೆಯ. ಫಲ ಕಡಲೊಳು ನೀಲೆಯಿಂದಾಡಿದ ತೋಲಲೋಚನನೆ ಬಂದೆಯ. ಕಡುಚಿಲೆಯ ದೈ ಜಡನ ಕಡೆದು ಹರಿಯೇ, ಕಡುಚಿಲೆಯ ದೈ ಜಡನ ಕಡೆದು ಹರಿಯೇ. ಭವ್ಯ ಮೂರ್ತಿಯ ಮಾಡಿದೆಯ ವಾಸುದೇವ, ಭವ್ಯ ಮೂರ್ತಿಯ ಮಾಡಿದೆಯ. ತರಳ ಮೊರ ಕೇಳಿ ಸುರುಳವಿರಣ್ಣನ ತರುಳನು ಕಳಿಸಿದೆಯ. ತರಳ ಮೊರ ಕೇಳಿ ಸುರುಳವಿರಣ್ಣನ ತರುಳನು ಕಳಿಸಿದೆಯ. ಕರಿಯ ಮೊರ ಕೇಳಿ ಕರಿಯ ತಾವನ್ನು ಮಗನೇ ಕೇಳಿದೆಯ. ಹರಿಯನಂತ ಗುಣ ರೂಪನೇ ನನ್ನ ಚರಿತ್ರೆಯನ್ನು ತಿಳಿಸುವೆಯ. ನಮೋ ನಾರಾಯಣ. ಹರಿಯನಂತ ಗುಣ ರೂಪನೇ ನಿನ್ನ, ಹರಿಯನಂತ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಬದಿಸುವೆಯ. ಚರಣವನ್ನು ಮನದೊಳಗೆ ಬದಿಸುವೆನು. ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ. ಪರಮಾತ್ಮ ಇದರ ನಿನಗೆ ಮಂಗಳವಾಗಲಿ ಮೇಲೆ ಆಳು. ನಿನ್ನ ಕೊಂಡಾಡುವ ಹಾಗಿರಲಿ.
ನಾನು ಮಾರ್ಗಾಸದಿಂದ ಬಹಳ ಬಳಲಿ ಬಂದಿರುವನು. ನನಗೆ ಹಸಿವಾಗುತ್ತಿರುವುದು. ಏನಾದರೂ ಆಹಾರವನ್ನು ಕೊಡುವುದಿರಾ? ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೇ ದೇವಾ? ಭಕ್ತ ಶಿರೋಮಣಿ ಇದರ ನಾನೇನು ಕಾರ್ಯಗರ್ತವಾಗಿ ದುರ್ಯೋಧನನ ಸಭೆಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಕರೆದು ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ? ಇದರ ವಾಸುದೇವ, ಬಿಡು ಬಿಡು ಬಲ್ಲೆ ನಿನಯ ಮನವ, ಬಿಡು ಬಿಡು ಬಲ್ಲೆ ನಿನಯ ಮನವ. ಇದರ ಬಿಡು ಬಿಡು ಬಲ್ಲೆ ನಿನಯ ಮನವ, ಬಿಡು ಬಿಡು ಬಲ್ಲೆ ನಿನಯ ಮನವ. ಭಕ್ತಿಯ ಪಾಶದಿ ಚಿತ್ತವ ಬಲಿಸಿದೆ. ಇದರ ಭಕ್ತಿಯ ಪಾಶದಿ ಚಿತ್ತವ ನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವ ನೊಲಿಸಿದೆ. ಎತ್ತ ಪದರು ಮನ ಎತ್ತಲೆ ಬರೋ ಪದ. ಇದರ ಎತ್ತ ಪದರು ಮನ ಎತ್ತಲೆ ಬರುವುದು. ಬಿಡು ಬಿಡು ಬಲ್ಲೆ ನಿನಯ ಮನವ, ಬಿಡು ಬಿಡು ಬಲ್ಲೆ ನಿನಯ ಮನವ. ರಕ್ತದ ನೆನೆಸಿದ ಮತ್ತ ಸುಯೋಧನ, ಸತ್ತನ ನೆನೆಸಿದ ಮತ್ತ ಸುಯೋಧನ, ಸತ್ತದ ನೆನೆಸಿದ ಮತ್ತ ಸುಯೋಧನ. ನಿನಗಿಂತ ಉತ್ತಮ ನೆಲಿಪನೆ, ಭಕ್ತನೆ ನಿನಗಿಂತ ಉತ್ತಮ ನೆಲಿಪನೆ. ಬಿಡು ಬಿಡು ಬಲ್ಲೆ ನಿನಯ ಮನವ, ಬಿಡು ಬಿಡು ಬಲ್ಲೆ ನಿನಯ ಮನವ. ಇದರ ಸತತವು ನನ್ನನ್ನೇ ಜ್ಞಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತರದು ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನು ನಿನ್ನ ಭಕ್ತಿಯನ್ನು ನಾನು ಅರಿಯನೆ. ಅದಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು. ಏನಾದರೂ ಆಹಾರವನ್ನು ಕೊಡುವಿದರಾ? ಪರಮಾತ್ಮ, ಈ ದೀನನಾದ ನನ್ನಲ್ಲಿ ಗೋಮಾತ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಇದರ ಆ ಕ್ಷೀರವಲ್ಲವೇ ನನಗೆ ಬೇಕಾಗಿರುವುದು. ಆ ಕ್ಷೀರವನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಿಮ್ಮ ನಾಮಸ್ಮರಣೆಯಿಂದ ನಾನೇ ಪಾನ ಮಾಡಿಬಿಟ್ಟನಲ್ಲ ದೇವ. ಇದರ ನನಗರ್ಪಿಸಿ ಎಲ್ಲವನ್ನು ನೀನೇ ಕುಡಿದು ಬಿಟ್ಟೆಯಾ ಭಕ್ತ ಶಿರೋಮಣಿ ವಿದರ? ನನಗೆ ಅರ್ಪಿತವಾದ ಮೇಲೆ ಅದರ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನೂ ತೆಗೆದುಕೊಂಡು ಬಾ. ಪರಮಾತ್ಮ, ಅದು ನನ್ನ ಎಂಜಿಲಾಗಿರುವುದು ವಾಸುದೇವ. ವಿದುರ ವಾಸುದೇವ, ಎಂಜಲು ಎಂಜಲಲ್ಲವೇ ವಿದುರ? ವಿದುರ ವಾಸುದೇವ, ಎಂಜಲು ಎಂಜಲಲ್ಲವೇ ವಿದುರ? ಎಂಜಲಲ್ಲವೇ ವಿದುರ?
ಕರವಿನ ಎಂಜಲೋ ವಿದುರ ವಾಸುದೇವ ಪಾಲು ಕರವಿನ ಎಂಜಲು ಎಂಜಲಲ್ಲವೇ ವಿದುರ ಛರದ ಎಂಜಲು ಎಂಜಲಲ್ಲವೇ ವಿದುರ ವಿದುರ ವಾಸುದೇವ ಇದಕ್ಕಿಂತು ವಿದುರ ವಿಚಾರ ಮರಿಯ ಮನದಿ ಭವ ಕಳವಳ ಪಡುವನ ಇದಕ್ಕಿಂತು ವಿದುರ ವಿಚಾರ ಪರಮ ಭಕ್ತ ಸುರನೇನಾಗಿರಲು ಪರಮ ಭಕ್ತ ಸುರನೇನಾಗಿರಲು ಭಯ ಭ್ರಾಂತಿಗೆ ನೀ ಬೆದರದಿರೋ ಭಯ ಭ್ರಾಂತಿಗೆ ನೀ ಬೆದರದಿರೋ ಭವಸಾಗರವ ದಾಟಿಸುವೆನು ನಾರ ಭವಸಾಗರವ ದಾಟಿಸುವೆನು ನಾ ಪರಮ ಭಾಗವತ ಭಕ್ತ ಶಿರೋಮಣಿ ಪರಮ ಭಾಗವತ ಭಕ್ತ ಶಿರೋಮಣಿ ಇದಕ್ಕಿಂತು ವಿದುರ ವಿಚಾರ ಹರಿಯ ಮನದಿ ಭವ ಕಳವಳ ಪಡುವನು ಏಕಿಂತು ವಿದುರ ವಿಚಾರ ವಿದುರ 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 ನೀನು ಹಾಗೆಂದು ಭಾವಿಸಬೇಡ. ನನ್ನ ಭಕ್ತರ ಎಂಜಲು ಯಾವಾಗಲೂ ನನಗೆ ಕ್ಷೀರಾಮೃತವಿದ್ದ ಹಾಗೆಲ್ಲವೇ? ಆ ಭಿನ್ನ ಭೇದವನ್ನು ತೊರೆದು ನೀನು ಕುಡಿದಿಟ್ಟಿರುವ ಪಾತ್ರೆನೂ ತೆಗೆದುಕೊಂಡು ಭಾವಿದರ ಪರಮಾತ್ಮ ತಾವಾಗಿ ಅಪೇಕ್ಷಿತ ಮೇಲೆ ನನ್ನದೇನೋ ಅಪರಾಧಿಲ್ಲ. ಇದು ತಂದು ಕೊಡುವನು ವಾಸುದೇವ. ಇದು ತೆಗೆದುಕೊಳ್ಳಿ ವಾಸುದೇವ. ವಿದುರ, ಕ್ಷೀರವಿಲ್ಲವೆಂದು ನನ್ನೊಡನೆ ಸುಳ್ಳನ್ನು ಹೇಳಿದೆಯಲ್ಲ? ಈ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ನನ್ನೊಡನೆ ಸುಳ್ಳನ್ನು ಹೇಳಿದೆಯಲ್ಲ? ಇದು ಇಲ್ಲಿ ನೋಡು ಕ್ಷೀರವನ್ನ. ಇದರ ನನ್ನ ಭಕ್ತರ ಎಂಜಲು ಯಾವಾಗಲೂ ನನಗೆ ಕ್ಷೀರಾಮೃತವಿದ್ದ ಹಾಗೆಲ್ಲವೇ? ನಿನ್ನ ಮನದಲ್ಲಿ ಭಕ್ತಿ ಸಾಗರವೆಂಬ ತುಂಬಿಟ್ಟುಕೊಂಡು ನಿನ್ನ ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ? ನೀನು ಕೊಟ್ಟ ಹಾಲಿನಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಹೇಗೆ ಹೊಳೆಯಾಗುತ್ತಿರುವುದು ಇಲ್ಲಿ ನೋಡುವುದಿಲ್ಲ? ಪರಮಾತ್ಮ ಪರಮಾತ್ಮ ಆ ಪಾತ್ರೆ ಬ್ರಹ್ಮಾಂಡ ಬೀಜಂ ಉಳ್ಳೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ
ರೂಪದ ಬಲಿಯರ ನಿನ್ನ ನಾಮ ವಿಜಯವು ಬಲು ಅಮರ. ವಾಮನ ರೂಪದ ಬಲಿಯರ ನಿನ್ನ ನಾಮ ವಿಜಯವು ಬಲು ಅಮರ. ಪಾಮರದೊಳು ನೀ ದರ್ಶನವ ನೀಡಿ ಪಾಮರದೊಳು ನೀ ದರ್ಶನವ ನೀಡಿ ತಾಮಸ ನೀಗಿಸೋ ದಾಮೋದರ ತಾಮಸ ನೀಗಿಸೋ ದಾಮೋದರ ಸಾಗರ ಜಯನ ಚಿರಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಧರ ಕರುಣಾಕರ ಪಾಲಿಸೈ ಸಾಗರ ಜಯನ ಶಿವಸಾಗರ ಜಯನ ಸಾಗರ ಜಯನ ಶಿವಸಾಗರ ಜಯನ. ಪರಮಾತ್ಮ ಶಿರಸಾಗರ ಶಯನಾದ ನೀನು ನನ್ನನ್ನು ಕೃತನಾಗಿ ಮಾಡಿದೆ. ಧನ್ಯನಾದ ವಸುದೇವ ಧನ್ಯನಾದೆ. ನಿನ್ನನ್ನು ಪಡೆದ ವಸುದೇವ ದೇವಿಕೆರೆಲ್ಲರೂ ಧನ್ಯರು. ಇದರ ನಾನಿನ್ನು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಸಭೆಗೆ ಹೋಗುತ್ತಿರುವೆನು. ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕರೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವ. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದೂ ದೇವ. ಇದರ ಆ ದುರ್ಯೋಧನನು ತಾನಾಗಿ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಪಾಂಡವರನ್ನು ಎಂದಿಗೂ ನಾನು ಕೈ ಬಿಡುವುದಿಲ್ಲ. ನನ್ನ ಸೋದರತ್ತೆ ಆದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಆ ತದನಂತರದ ದುರ್ಯೋಧನ ಸಭೆಗೆ ಹೋಗುತ್ತಿರುವನು. ನೀನು ಅಲ್ಲಿಗೆ ಬಾ. ಅಲ್ಲಿ ವಿಚಿತ್ರವಾದ ಒಂದು ಪ್ರಸಂಗವು ನಡೆಯುವುದು, ನೀನು ನೋಡುವೆಯಂತೆ. ವಿದುರ, ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಧನಸ್ಸನ್ನು ತೆಗೆದುಕೊಂಡು ಬಾ ವಿದುರ. ಆಗಬಹುದು ವಸುದೇವ. ಜಗದ ಜೀವನವೂ ನೀನೆ, ಜೀವದಾತನೂ ನೀನೆ. ಜಗದ ಜೀವನದಾತನು ನೀನೆ. ಆಡಿಸಿ ಪುಣ್ಯಿಸಿ ಮಾಯೆಯ ಕವಿಸಿ ಆಡಿಸಿ ಪುಣ್ಯಿಸಿ ಮಾಯೆಯ ಕವಿಸಿ ಈ ಮನ ಮಿಡಿಯುವ ರೂಪವೇ ದೇವ. ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ